ಹಾಯ್ ಫ್ರೆಂಡ್ಸ್, ನಾನು ಬೋಟು ವಾಚ್ ಜೆನಿಟ್ ಕೂಲ್ ಗ್ರೇ ವಾಚ್ ತೊಗೊಂಡಿದ್ದೀನಿ. ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಿದೆ ಏನು ಅಂತ. ನೋಡಿ ಹೀಗಿದೆ ಪ್ಯಾಕು. ಆ್ಯಕ್ಚುಲಿ ಇದು ಪ್ರೈಸ್ ಬಂದು ತಿದ್ದಿ ಮತ್ತೆ ಅನಿಸಿದ್ದಾರೆ ಅನಿಸುತ್ತೆ ಪ್ಯಾಕ್ ನೋಡಿದ್ರೆ. ಬ್ಲೂ ಕೂಲ್ ಗ್ರೇ ಕಲರು. ಪ್ರೈಸು ಮ್ಯಾಗ್ನೆಟಿಕ್ ಕಲರ್ ಇದೆ. ಒಂದು ಬೋಟ್ ವಾಚು, ಒಂದು ವಾರಂಟಿ ಕಾರ್ಡು, ಒಂದು ಯೂಸರ್ ಮ್ಯಾನ್ಯಲ್ ಇದೆ. ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿದೆ. ಸಖತ್ತಾಗಿದೆ ವಾಚು. ಇದು ಕೇಬಲ್ಲು, ಇದು ವಾರಂಟಿ ಕಾರ್ಡು. ಚೆನ್ನಾಗಿದೆ ನೋಡಿ ಬೋಟು. ಆನ್ ಮಾಡೋಣ. ಆನ್ ಆಗ್ತಾ ಇದೆ. ಬ್ಯಾಟ್ರಿ ಅರ್ಧ ಇದೆ. ಟಚ್ ಸ್ಕ್ರೀನ್ ಇದೆ ವಿಚ್ಚು. ಚೆನ್ನಾಗಿದೆ. ಬೆಲ್ಟ್ ಕಲರ್ ಸ್ವಲ್ಪ ಚೇಂಜ್ ಆಗಬೇಕಾಗಿತ್ತು. ನೋಡಿ ಹಾಕೋತಾ ಇದ್ದೀನಿ. ಚೆನ್ನಾಗಿದೆ, ನೋಡೋಣ. ಹಾಕೊಂಡಿದ್ದೀನಿ. ಸ್ಟೆಪ್ಸು, ಹಾರ್ಟ್ ರೇಟು, ಸ್ಪೋರ್ಟ್ಸು, ವೆದರು, ಶಟರು,
ಕ್ಯಾಮ್ರಾ ಪರ್ಫಾರ್ಮೆನ್ಸು, ಪ್ಲೇಯರ್ ಸೆಟ್ಟಿಂಗು, ಸರ್ ಬನ್ನಿ ಸರ್.